ಮನಸ್ಸಲ್ಲಿ ಏನಿತ್ತು ಅಂತ ನಿಂಗೆಲ್ಲ ಅರ್ಥ ಆತ್ತಲ್ಲ. ಯಾವ ಜನ್ಮದಲ್ಲಿ ನಿನ್ನ ಹೆಂಡತಿ ಆಗಿದ್ಯೋ ಮಾರಯ್ಯ. ನೀನೆಷ್ಟು ಕೊಳ್ಕೊಳ್ಕಾಗಿ ಮಾತಾಡ್ತೀಯ ಅಂದ್ರೆ ಒಂದು ಡಜನ್ ಹಂದಿ ಸಾಕ್ಬೋದು ನೋಡು. ನಿನ್ ಮಡ್ಲಲ್ಲಿ ಆರಾಮಾಗಿರ್ತವೆ, ಒಂಥರ ಚರಂಡಿ ಫೀಲ್ ಅವುಗಳಿಗೆ. ಬಯ್ಯ ಬಯ್ಯ, ಯಾವ್ದು ಜನ್ಮದಲ್ಲಿ ನನ್ನ ಹೆಂಡತಿ ಆಗಿದ್ದೆ ಅದಕ್ಕೆ ಈ ಜನ್ಮದಲ್ಲಿ ಹಿಂಗ್ ಕೋಪ ತಿರ್ಸ್ಕೊತಾ ಇದ್ದೆ? ಇದು ಕಾಣ, ಈ ಜನ್ಮ, ಬರ ಜನ್ಮ, ಮುಂದಿನ ಜನ್ಮ, ಎಲ್ಲಾ ಜನ್ಮಕ್ಕೂ ಶ್ರದ್ಧಾ ಮೇಡಮೇ ನನ್ನ ಹೆಂಡತಿ ಅಂತ ಬರ್ತಾ ಇದ್ದ. ಪಚ್ಚಿ ಮತ್ತು ಶ್ರದ್ಧಾ ಸೇರಬೇಕು ಅಂತ ಬರೆದಾಗಿದೆ ಆ ಬ್ರಹ್ಮನು. ಇವನ್ ಯಾವನ್ ಗುರು, ಬರೀ ಇದೇ ಸೀನ್ ರಿಪೀಟ್ ಮಾಡ್ತಾನಲ್ಲ. ಹಂಗಾಯಕು ಅಂತಂದ್ರೆ ನೀನು ನನಗೊಂದು ಹೆಲ್ಪ್ ಮಾಡಕ್ಕ? ಎಂಥ ಹೆಲ್ಪ್ ಅಂತ ನೀ ಕೇಳ್ತಾ ನಂಗೆ ಗೊತ್ತಿತ್ತು, ಅದಕ್ಕೆ ನಾನು ಹೇಳ್ತೆ ಕೇಳು. ರಾತ್ರಿ ನಡೆಯೋ ಯಕ್ಷಗಾನದಲ್ಲಿ ನಾನು ಶ್ರದ್ಧಾ ಮೇಡಮ್ ಒಟ್ಟಿಗೆ ಕೂತ್ಕೊಂಡು ಕಳೆಕಾಯಿ ಕಳೆಕಾಯಿ ತಿನ್ನಕು ಅಂತ ಆಸೆ. ಒಂದ್ಸಲಿ ಕುಂದಾಪುರದಾಗೆ ಪಿಚ್ಚರ್ ನೋಡಕ್ಕೆ ಹೋಗಿದ್ನ ಆಯ್ತಾ, ಅಲ್ಲಿ ಇಬ್ರು ಲವ್ ಪೋರ್ಸು ಇದು ಮಜಾ ಮಾಡ್ಕೊಂಡು ಪಾನ್ ಕಾರ್ಪ್ ತಿಂತಾ ಇದ್ರು. ಪಾನ್ ಕಾರ್ಪ ಅದೇ ಮರ್ಯಾ, ಬೆಳ್ಳಿಗೆ ಬೆಣ್ಣೆ ಮುದ್ದೆ ಥರ ಇರ್ತು, ತಿಂದ್ರೆ ಕರ್ಮ್ ಕುಂ ಅಂತಲ್ಲ. ಲೇ ಪಾಪ್ ಕಾರ್ನ್ ಅದು, ನಾನು ಅದನ್ನೇ ಹೇಳಿದ್ದ. ಕರ್ಮ ಕಾಂಡಕ್ಕೆ ಕೊನೆನೆ ಇಲ್ವಾ? ಅಯ್ಯೋ, ಅದು ನೋಡಿದ್ಮೇಲೆ ನನಗೂ ಅದೇ ನಮ್ಮನೆ ಆಸೆ ಮರ್ಯ. ಈಗ ಮೇಡಮ್ ಬೇರೆ ಸಿಕ್ಕಿದ್ರ, ಹಂಗಾಗಿ ಹೆಂಗಾರು ಮಾಡಿ ಅವ್ರನ್ನ ಕರ್ಕೊಂಬ ಮರ್ಯ. ಕಡಲೆಕಾಯಿ ನಾನು ತಗೊಬತ್ತೆ, ಬೇಕಿದ್ರೆ ನಿನಗೂ ಒಂದು ಸೇರು ನಾನು ತಗೊಂಬತ್ತೆ. ಹಾಂ, ನಿಂದೆ ಜಮಖಾನೆಲ್ಲ ಖಾಲಿ ಇದ್ರೆ ನೀನು ಕುತ್ಕೊಂಡು ಸಮಾ ತಿನ್ನು. ತಗೊಂಡು ನನ್ನ ಮಗನೇ ಹೆಂಡತಿ ಜೊತೆ ಕೂತು ಕಡಲೆಕಾಯಿ ತಿನ್ನು ಅಂತ ಗಂಡಂಗೆ ಕೇಳ್ತಾನೆ, ಹೆಂಗೆ ಉರಿ ಬೇಡ ನನಗೆ. ಕಡಲೆಕಾಯಿ ಅಲ್ಲ, ಕಲ್ಲು ಕಲ್ಲು ತಿನ್ನಿಸ್ತೀನಿ ಬಾ ನಿನಗೆ. ಈಗ ಒಂದು ಕೆಲಸ ಮಾಡಿ ಬರ್ಯಾ, ನನ್ನ ಆಸೆ ಪೂರೈಸ್ದಂಗೆ ಆಗ್ತಾ, ನಾನು ಮಾಡಿದ ಪುಣ್ಯ ಎಲ್ಲ ನಿನಗೇ ಬರಲಿ ಬರ್ಯಾ. ಪುಣ್ಯ ಮಾಡಿದ್ರೆ ತಾನೆ ಪಾಪಿ ನನ್ನ ಮಗ ನೀನು, ಒಂದಲ್ಲ ಒಂದಿನ ಶ್ರದ್ಧಾ ಹತ್ರ ರಾಖಿ ಕಟ್ಟಿಸ್ಬಿಡ್ತೀನಿ ನೋಡ್ತಾ ಇರೋ. ಏ ಪಚ್ಚಿ, ಹಾಂ ಬಂದೆ. ಗುಣ ನಾ ಹೇಳಿದ ನೆನಪಿರಲಿ, ಮೇಡಮ್ನ ಒಪ್ಸ ಜವಾಬ್ದಾರಿ ನಿಂದು, ಅವ್ರು ಬಂದು ನನ್ನ ಪಕ್ಕದಲ್ಲಿ ಕೂರಂಗೆ ಕುರ್ಚಿ ಮೇಲೆ ಕರ್ಚಿಪ್ ಹಾಕಿಟ್ಟಿರುತ್ತೆ, ಆ ಜವಾಬ್ದಾರಿ ನಂದು. ಓಕೆ ಬತ್ತೆ, ಟಾಟಾ. ನಿಂದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಟ್ಟು ಮತ್ತೆ ಭೂವಿಗೆ ಬಾ ಭುವನ್ ಅಂತ ಫ್ಲೆಕ್ಸ್ ಬೀಳತ್ತೆ ಸದ್ಯದಲ್ಲಿ. ಹೇಯ್ ಹೋಗ ಹೋಗ, ಇಷ್ಟು ದಿನ ಆಗಿದ್ದಾಗ ಹೋಗಿದೆ, ಇನ್ನು ಮುಂದೆ ಇದೆ ನಿಮಗೆಲ್ಲ ಬಲಿಪಾಠ್ಯ. ಗಜೇಂದ್ರ, ಮಾತಾಡೋದು ಮುಗಿದಿದ್ರೆ ಹೋಗಬಹುದು. ಹೋಗ್ತೀನಿ, ಆದರೆ ಮುಂದಿನ ಸಲ ಬಂದಾಗ ಒಬ್ಬರ ಪ್ರಾಣ ತಗೊಂಡೇ ಹೋಗ್ತೀನಿ. ಸುಬ್ರಹ್ಮಣ್ಯ ಹೋಟೆಲ್ಗೆ ಹೋಗ್ತಾ ಎರಡು ಬಂದು ತಗೊಂಡು ನಾಯಿಗಳಿಗೆ ಹಾಕು, ಪುಣ್ಯನಾದ್ರೂ ಸಿಗುತ್ತೆ. ಹೇಯ್ ಗಜೇಂದ್ರ, ಮಾತಾಡೋದು ಮುಗಿದಿದ್ರೆ ಹೋಗಬಹುದು ಅಂತ ಹೇಳಿದ್ನಲ್ಲ, ಹೋಗ್ತಾ ಇರೋ ಅಷ್ಟೇ. ಸೋ
सुलिया बेग बेग इदे केस आयत याबरे बंदरा ऐन निम्हे दिन स्वल्प आटद बेताड़ो यट बरी इे आट आगो निम् सायो आट सूतकद मन यक्षगान आट आड़ो आट नोड़ उग्रप सावन नोड़ी नगो मनसु नंदल्ल यक्षगान अंद्रे खुशिगागिनो गीळगागिनो खयालिगागिनो माड़ो शो अल्ल परंपरेगळिंद प्रति वर्षनु नडेकोंडु बंदिरो पड़कोंडु बंदिरो रूढ़ी पद्धति आचरणे हरिकेय आट अदु ई वर्षनु नडेयबेकु अन्नोदष्टे नन्न आसे सूतकद मनेयल्लि होगि नाटकद परदे कट्टोष्टु केट्टवनल्ल नानु मोद्लु निन्न नडे निल्लिसु शंकरण्ण पटेल मनोर अंदे नड़द्रे यक्षगान दिन नि मन हण बीलो प्लान उग्रप ऐन हेती पटेल मन नंबर व्यक्ति वे अब नानु ननगेनू नि विषय बंद अगत्य सवि सवे परिहार आगबार्ता बंद हेल्ती नोड़ यक्षगान निबिड़ इला प्राण बिड़क रेडिया नोड़ उग्रप हब्बाता ननगोस्कर अल ऊर यक्षगान नडदे नड़ी यावदे कारणकू यक्षगान निलोद ಒಂದು ಜೀವ ತೆಗೆಯೋದು ಅಂತಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ ಏನು ಬೇಕಾದರೂ ಮಾಡ್ಕೊಳ್ಳಿ ಅವರು ಹೆಜ್ಜೆ ಮುಂದಿಟ್ಟಿದ್ದಾಗಿದೆ ಯಾವುದೇ ಕಾರಣಕ್ಕೂ ಹಿಂತೆಗೆ ಪ್ರಮೇಯನೇ ಇಲ್ಲ ಸರಿ ಬಿಡು ಅನುಭವಿಸು ಎಂಡೆ ಸದ್ದು ತಂತೆ ಸದ್ದಾಗಿ ಬದಲಾದಾಗ ಬಾಯ್ ಬಾಯ್ ಬಡ್ಕೋತೀಯಲ್ಲ ಆಗ ಗೊತ್ತಾಗುತ್ತೆ ನಿನಗೆ ಈ ಉಗ್ರಪ್ಪ ಯಾಕೆ ಹೇಳಿದ್ದು ಅಂತ ನಿನ್ನ ಜೊತೆ ಇದ್ದೀನಿ ಅಂತ ಗೊತ್ತಾದ್ರೆ ಮೊದಲು ಅವರು ನನ್ನ ಮುಗಿಸ್ಬಿಡ್ತಾರೆ नान होरडतीनि सायले बेकु अंत हठ तोट्टिद्रे यक्षगान आड्सु अय्यो देवरे यारदादरू हेळ बीळुत्ते अंद्रे यारदिरबहुदु इंत परीक्षणे याके नरिगे ಕೊಲ್ಲಕ್ಕೆ ಬಂದವನು ಯಾರು ಅಂತ ನಿನಗೆ ಮಾತ್ರ ಗೊತ್ತು ಕಣ್ಣು ಚುರುಕು ಮಾಡ್ಕೊಂಡು ಹೇಳು।